ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮಲ್ನಾ ಟಾಕೀಸ್. ಇವತ್ತು ನಿಮಗೆ ಹೊಸ ಪ್ಲೇಸನ್ನು ತೋರಿಸ್ತೀನಿ. ಯಾವುದು ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಕೂಡ ಈ ಪ್ಲೇಸನ್ನು ನೋಡಿಲ್ಲ. ಈ ಪ್ಲೇಸ್ ಬಂದು ನಮ್ಮ ಊರಿಂದ ಒಂದು ಮಾರೇನಹಳ್ಳಿಯಿಂದ 6 kilometers, ಜಸ್ಟ್ 6 kilometers ಆಗುತ್ತೆ ಅಷ್ಟೇ. ಇದು ಮಾವಿನಕೆರೆ ಬೆಟ್ಟ ಅಂತ ಕರೀತಾರೆ. ಇದು ಇಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಇದೆ. ತುಂಬಾ ಚೆನ್ನಾಗಿದೆ ಟೆಂಪಲ್ಲು. ಮುಂಚೆ ಎಲ್ಲ ಏನು ಸ್ಟೆಪ್ಸ್ ಎಲ್ಲ ಇತ್ತಂತೆ, ಸ್ಟೆಪ್ಸನ್ನು ಹತ್ಕೊಂಡು ಹೋಗಬೇಕಿತ್ತು. ಬಟ್ ಇವಾಗ ತುಂಬ ಇಂಪ್ರೂವ್ ಆಗಿದೆ. ದೇವಸ್ಥಾನವರೆಗೂ ಟಾರ್ ರೋಡ್ ಆಗಿದೆ. ಹಾಗೆ ಪಾರ್ಕಿಂಗಿಗೆಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಸ್ಪೇಷಿಯಸ್ ಆಗಿದೆ. ತುಂಬ ದೊಡ್ಡ ಟೆಂಪಲ್ ಅಂತಲೇ ಹೇಳ್ಬೋದು. ಇದು ಬೆಟ್ಟದ ಮೇಲೆ ಇರುವಂಥ ರಂಗನಾಥ ಸ್ವಾಮಿ ಟೆಂಪಲ್. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ ಇಲ್ಲಿನ ವ್ಯೂಸ್, ಹಾಗೆ ದೇವಸ್ಥಾನ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು, ಲೈಕ್ ಮಾಡಬೇಕು. ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಏನು ಗೊತ್ತಾ, ಈ ಟೆಂಪಲಿನ ಒಂದು ಸ್ಪೆಷಾಲಿಟಿ ಏನು ಅಂದರೆ, ಸುತ್ತಮುತ್ತ ದೊಡ್ಡ ದೊಡ್ಡ ಬಂಡೆಕಲ್ಲಿದ್ದಾವೆ. ಬಂಡೆಕಲ್ಲಲ್ಲೇ ದೇವ್ರು ಕೂಡ ಇರೋದು. ಒಂದು ಗುಹೆ ಒಳಗೆ ದೇವ್ರು ಬರುತ್ತಿತ್ತು. ನಾವು ಆ್ಯಕ್ಚುಲಿ ಒಂದು 2:00 ಬಂದ್ವಿ ಮಧ್ಯಾಹ್ನ. ಇನ್ನೇನು ದೇವಸ್ಥಾನ ಕ್ಲೋಸ್ ಆಗಬೇಕು, ಎಕ್ಸಾಕ್ಟ್ ನಮಗೆ ದರ್ಶನ ಆಯಿತು. ಸೊ ಇಲ್ಲಿ ನೋಡಿ, ಬಂಡೆಕಲ್ಲು ಮಧ್ಯದಲ್ಲಿ ಬರುತ್ತೆ ದೇವರು. ತುಂಬ ಒಂಥರ ಸ್ಪೇಷಿಯಸ್ ಆಗಿದೆ. ಇಲ್ಲಿ ಮಕ್ಕಳು ಆಟಾಡೋಕ್ಕೂ ಕೂಡ ತುಂಬ ಒಂಥರ ಚೆನ್ನಾಗಿದೆ, ಕಾಮ್ ಆಗಿದೆ ಟೆಂಪಲ್ಲು. ಸುತ್ತಮುತ್ತ ಒಳ್ಳೆ ವ್ಯೂ ಪಾಯಿಂಟು. ಇನ್ನೊಂದು ಈ ದೇವಸ್ಥಾನದ ಸ್ಪೆಷಾಲಿಟಿ ಏನು ಅಂದರೆ, ಗೋಪುರ ಬಂದು ಬಂಡೆಕಲ್ ಮೇಲಿರೋಂಥದ್ದು ಗೋಪುರ ಇಲ್ಲಿ. ಮತ್ತಿಲ್ಲಿ ಏನು ರೈಟ್ ಸೈಡಲ್ಲಿ ಹೋದರೆ ಒಂದು ದೊಡ್ಡ ಬಂಡೆಕಲ್ಲಿದೆ, ಅದ್ರ ಮೇಲೆ ಹೋದರೆ ಫುಲ್ ಒಂದು ಸುತ್ತಮುತ್ತ ಹಳ್ಳಿನೆಲ್ಲ ನೋಡ್ಬೋದು. ಅಲ್ಲಿಯ ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಬಟ್ ಅನ್ಫಾರ್ಚುನೇಟ್ಲಿ ಏನು, ಈ 1 ಇಯರಿಂದ ಅಲ್ಲಿ ಬಿಡ್ತಾ ಇಲ್ಲ ಅಂತೆ ನಮಗೆ ಹೋಗೋಕ್ಕೆಲ್ಲೋ, ಗೇಟ್ ಲಾಕ್ ಮಾಡಿದರು. ಬಟ್ ಅನಂತರೆಲ್ಲ ಒಂದು 2 ಇಯರ್ಸ್ ಬ್ಯಾಕ್ ಎಲ್ಲ ಬಂದಾಗ ಆ ಬಂಡೆಕಲ್ ಮೇಲೆಲ್ಲ ಹತ್ತಿ ಎಲ್ಲ ವ್ಯೂಸ್ ಎಲ್ಲ ನೋಡಿದ್ರಂತೆ, ತುಂಬಾ ಚೆನ್ನಾಗಿದೆಯಂತೆ. ಮತ್ತು ಹಾಗೆ ಅಲ್ಲಿ ಬಂಡೆಕಲ್ ನಿಂತಾಗ ನೋಡಿದಾಗ ಅಲ್ಲೊಂದು ಕೆರೆ ಇದೆಯಂತೆ, ಅದು ಇಂಡಿಯಾ ಮ್ಯಾಪ್ ಶೇಪಲ್ಲ ಕೆರೆ ಇದೆ ಅಂತ ಹೇಳಿದರು ಅನಂತು. ಬಟ್ ನಮಗೆ ನೋಡೋಕ್ಕಾಗಲಿಲ್ಲ, ಯಾಕಂದರೆ ಆ ಕಡೆ ಬಿಡಲಿಲ್ಲ ಅಲ್ವಾ, ಲಾಕ್ ಆಗಿತ್ತು. ಹಾಗಾಗಿ ಸುಮ್ಮನೆ ನಾವು ಬರೀ ಸುತ್ತಮುತ್ತ ನೋಡಿಕೊಂಡೇ ಬಂದ್ವಿ. ಸೊ ಇಲ್ಲಿ ಕಾಣ್ತಿದ್ದಿಲ್ಲ ನಿಮಗೆ, ನೋಡಿ ಬಂಡೆಕಲ್ ಮಧ್ಯದಲ್ಲೇ ಇದ್ದಾವೆ ಸ್ಟೆಪ್ಸ್ ಎಲ್ಲ. ನೋಡಿ, ನಾನು ಹೇಳಿದ್ನಲ್ಲ, ಈ ಬಂಡೆಕಲ್ ಮೇಲೆ ಹೋದರೆ ನಿಮಗೆ ಒಳ್ಳೆ ಒಂದು ವ್ಯೂ ಪಾಯಿಂಟ್ ಸಿಕ್ಕುತ್ತೆ. ತುಂಬಾ ಪೀಸ್ಫುಲ್ ಆಗಿದೆ ಟೆಂಪಲ್ಲು, ಕಾಮ್ ಆಗಿದೆ. ಆ್ಯಕ್ಚುಲಿ ನಾವು ಮಧ್ಯಾಹ್ನ ಬಂದ್ರೂ, ಬಟ್ ನಾವು ನಮ್ಮ ಲಕ್ ಏನು ಅಂತ ಅಂದರೆ ಬಿಸಿಲಿದ್ದಿದ್ದು ಸ್ವಲ್ಪ ಹೊತ್ತಿತ್ತು ಅಷ್ಟೇ. ಆಮೇಲೆ ತುಂಬಾ ತಂಪಾಯಿತು ವೆದರ್, ತುಂಬಾ ಕೂಲ್ ಇತ್ತು. ನಾವು ಮಧ್ಯಾಹ್ನ ಬಂದಿದ್ದ ಉದ್ದೇಶ ಇನ್ನೊಂದು ಟೆಂಪಲಿಗೆ ಕೂಡ ಹೋಗಬೇಕಿತ್ತು, ಅದು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಹಾಗಾಗಿ ಮಧ್ಯಾಹ್ನ 2 ಟೆಂಪಲು ಕವರ್ ಮಾಡಬೇಕು ಅಂತ ಬೇಗನೆ ಬಂದ್ವಿ. ಬಟ್ ಮುನ್ನೆಗೆ ದರ್ಶನ ಕೂಡ ಆಯಿತು. ಎಷ್ಟು ಚೆನ್ನಾಗಿತ್ತು ಅಂದರೆ, ತುಂಬ ಒಂಥರ ಮೈಂಡ್ ತುಂಬ ರಿಫ್ರೆಶ್ ಆಯಿತು ಮೈಂಡ್ ಅಂತಲೇ ಹೇಳ್ಬೋದು. ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಗೊತ್ತಾ? ಯಾರು ಇಮ್ಯಾಜಿನ್ ಮಾಡಿರಲ್ಲ ಅಂತ ಪ್ಲೇಸಿಗೆ ಹೋಗ್ತಿದೀವಿ. ದೇವೇಗೌಡರ ಹುಟ್ಟೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಕರ್ನಾಟಕದ ಮೊದಲನೇ ಪ್ರಧಾನಮಂತ್ರಿ ದೇವೇಗೌಡರು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದೆ. ಅವರ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಊರಿಂದ ಜಸ್ಟ್ 6 kilometers ಆಗುತ್ತೆ ಅವ್ರ ಊರಿಗೆ ಹೋಗಕ್ಕೆ. ಸೊ ಬನ್ನಿ, ಎಲ್ಲಿಗೆ ಹೋಗ್ತಿರೋದು ನಾವು? ಏನ್ ಟೆಂಪಲ್ ಅದು? ಈಶ್ವರನ್ ಟೆಂಪಲ್. ನಾನು ನೋಡಿಲ್ಲ ಅನಂತ ಊರಿನ ಸುತ್ತಮುತ್ತ ಯಾವ ಪ್ಲೇಸಸ್ ನಾನು ನೋಡಿಲ್ಲ, ಇದೇ ಮೊದಲನೇ ಸರಿ ಹೋಗ್ತಾ ಇರೋದು. ಬನ್ನಿ ನೋಡುತ್ತೀನಿ, ತೋರಿಸ್ತೀನಿ. ಒಂದು ಹಳ್ಳಿ ಒಳಗೆ ಹೋಗ್ತಾ ಇದೀವಿ ಈಗ. ಹಳ್ಳಿ ಮಾದರಿ ಗ್ರಾಮ. ಪ್ಲೇಸ್ ಒಂಥರ ಹಳ್ಳಿ ತರ ಅನಿಸ್ತಿಲ್ಲ. ಎಲ್ಲಾ ಕಡೆ ಏನು ಬಿಲ್ಡಿಂಗ್ಗಳು, ಎಲ್ಲೂ ಹಂಚಿನ ಮನೆಗಳಿಲ್ಲ. ಎಲ್ಲೋ ಒಂದೊಂದು ಹಂಚಿನ ಮನೆಗಳಿದ್ದಾವೆ. ಎಲ್ಲಾ ಕಡೆ RCC ಮನೆಗಳೇ ತೋರ್ಬೋದು. ಎಲ್ಲೋ ಒಂದೊಂದು ನಿಜ ಒಂದು ಪ್ರೌಡ್ ಫೀಲಿಂಗ್ ಅಲ್ವಾ? ಅಂದರೆ ಏನು
ದೇವೇಗೌಡರು ಊರಿಗೆ ಬರ್ತಿರೋದು, ಅದು ಪ್ರಧಾನಮಂತ್ರಿಯವರ ಊರಿಗೆ ಬರ್ತಿರೋದು ಅಂದರೆ. ಇದು ದೇವಸ್ಥಾನ ತುಂಬ ಸ್ಪೇಷಿಯಸ್ ಆಗಿದೆ. ಸಿಟಿಲಿ ಹುಡ್ಕಿದ್ರೂ ಇಷ್ಟು ಸ್ಪೇಷಿಯಸ್ ಆಗಿರೋ ಟೆಂಪಲ್ ಸಿಗಲ್ಲ ಅನ್ಕೋತೀನಿ ನಾನು. ಹಳ್ಳಿಲಿದ್ರೂ ತುಂಬ ಒಂಥರ ತುಂಬಾ ಚೆನ್ನಾಗಿದೆ ಟೆಂಪಲ್ಲು. ಆ ಗೋಪುರ ಅಂತೂ ಆಕಾಶ ಮುಟ್ಟೋ ಥರ ಇತ್ತು, ತುಂಬ ಎತ್ತರದಲ್ಲಿದೆ ಗೋಪುರ. ಹಾಗೆ ದೇವಸ್ಥಾನ ಅದು ತುಂಬಾ ದೊಡ್ಡದು ಬಿಡಿ, ಹೇಳೋಕ್ಕಾಗಲ್ಲ. ಮತ್ತೇನು ಅಂತ ಅಂದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ದೇವರುಗಳು ಈ ದೇವಸ್ಥಾನದಲ್ಲಿದೆ. ಅಂದರೆ 9 ದೇವರು ಇಲ್ಲಿರೋದಂತೆ. ಮೇಯ್ನ್ ದೇವರು ಬಂದು ಈಶ್ವರನ ಟೆಂಪಲ್ ಇದು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ದೇವರುಗಳು ಇದೆ, ತುಂಬಾ ಚೆನ್ನಾಗಿದೆ. ಮತ್ತು ಇದು ಓಪನ್ ಆಗೋದು ಬಂದು ಈವ್ನಿಂಗ್ 6, ಮಾರ್ನಿಂಗ್ ಬೇಗನೆ ಅರ್ಲಿ ಮಾರ್ನಿಂಗ್ 6-7 ಅಷ್ಟೊತ್ತಿಗೆ ಓಪನ್ ಆಗುತ್ತಂತೆ. ಈವ್ನಿಂಗ್ ಮತ್ತೆ 6 ಓಪನ್ ಆಗೋದು. ನಮಗೆ ಆ್ಯಕ್ಚುಲಿ ನಾವು 5:30 ಹಂಗೆ ಬಂದಿದ್ವಿ, ರಿಕ್ವೆಸ್ಟ್ ಎಲ್ಲ ಮಾಡಿದ್ದಕ್ಕೆ ಅಂತೂ 6 ತನಕ ವೆಯ್ಟ್ ಮಾಡಿ ಆಮೇಲೆ ನಮಗೆ ದೇವ್ರ ದರ್ಶನ ಎಲ್ಲ ಆಯಿತು. ತುಂಬಾ ಚೆನ್ನಾಗಿದೆ ಟೆಂಪಲ್ಲು. ನೋಡಿದ್ರಲ್ಲ, ನಾನು ಇವತ್ತು 2 ದೇವಸ್ಥಾನ ನಿಮಗೆ ತೋರಿಸಿದ್ದೀನಿ. ಸೊ ಅದು ತುಂಬ ಸ್ಪೆಷಲ್ ಆಗಿರುವಂಥ ದೇವಸ್ಥಾನ. ಸೊ ಇಲ್ಲಿಗೆ ನನ್ನ ಇವತ್ತಿನ ಒಂದು ವ್ಲಾಗ್ ಎಂಡ್ ಅಪ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ಹೊಸ ಟಾಪಿಕ್ ಜೊತೆ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಏನು ಮಾಡಬೇಕು, ನನ್ನ ಚಾನಲ್ನ ಯಾರನ್ನು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.